ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನಲತಾ ಮೋಹನ್ ಸಾರಥ್ಯದ ಇದು ಜನಮನ ಟಿವಿ ಕನ್ನಡದ ಕೌಟುಂಬಿಕ ವಾಹಿನಿ. ಮೊದಲನೇದಾಗಿ ಈ KSನ ನೆನಪಿನ ದಾಂಪತ್ಯ ಕವಿಗೋಷ್ಠಿ ಹಾಗೂ ದ.ರಾ ಬೇಂದ್ರೆ ನೆನಪಿನ ಗೀತಗಾಯನದ ಕಾರ್ಯಕ್ರಮ ಮುಗಿದ ಬಳಿಕ ಎಲ್ಲರೂ ಲಘು ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ತಾವೆಲ್ಲರೂ ನಮ್ಮೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈಗ ಈ KSನ ನೆನಪಿನ ದಾಂಪತ್ಯ ಕವಿಗೋಷ್ಠಿಯ ಮೊದಲ ದಂಪತಿಗಳು ಶ್ರೀಮತಿ ಪದ್ಮಿನಿ ಹೆಗಡೆ ಮತ್ತು ಶ್ರೀ ಗಜಾನನ ಈಶ್ವರ ಹೆಗಡೆ ಅವರು ಆಗಮಿಸಬೇಕು ಅಂತ ಕೇಳ್ಕೊಳ್ತೀನಿ. ಗಂಡ ಹೆಂಡಿರ ದಾಂಪತ್ಯ ಕೋಣೆಯೊಳಗಿನ ಗುಟ್ಟು, ಸಭೆಯ ಸಜ್ಜನರ ಕಿವಿಯ ಆಭರಣವಲ್ಲ. ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು. ಹೈರಾಣಾದ ದಂಪತಿಗಳ ಅಗ್ಗಳಿಕೆ ಯುಗಲ ಗೀತೆಯಲ್ಲ. ಅದಕ್ಕೆ ವಿದ್ಯುತ್ ಒಲೆ, ಗ್ಯಾಸ್ ಒಲೆ ಬೇಕಿಲ್ಲ. ಕಟ್ಟಿಗೆಯ ಒಲೆಯಲ್ಲಿ ಬೇಯಿಸಿ ಇರುಳು ಚಂದ್ರಾಮ ನಕ್ಷತ್ರಗಳ ತನಿ ಬೆಳಕಲ್ಲಿ ಕೆನ್ನೆ ಸವರುವ ದಾಂಪತ್ಯ. ಅದು ನಕ್ಷತ್ರಗಳ ಅಂಕಣದಲ್ಲಿ ಅನುರಾಧೆ. ಅದು ಒಂದಲ್ಲ ಜೋಡಿ. ನಕ್ಷತ್ರ ಅದರ ದೈವತ ಮೈತ್ರಿ. ಒಂದಕ್ಕೊಂದು ಬಿಡದ ಉಸಿರಾಟದ ಸರಳೆಯಂತೆ ಅಲ್ಲಿ ಬೆಳಗುವುದು ಹಗಲಿರುಳು. ಗಂಡಿನೆದೆಯ ಅಡವಿಯಗಲ ಹೆಣ್ಣು ಹರಿಯುವ ಮೃದುಜಲ. ಗಂಡಿನೆದೆಯ ಅಡವಿಯಗಲ ಹೆಣ್ಣು ಹರಿಯುವ ಮೃದುಜಲ. ಗಾನ ಮೊರೆದು ತಂಪ ನೆರೆದು ತಟದ ಊತ್ತ ಬೀಜ ಮೊಳೆದು ಹೂವು ಹಣ್ಣು ಕಾಯಿ ತೂಗಿ. ಗಂಡು ಮನಸ್ಸು ಹೆಣ್ಣು ಕನಸು ತೂಗಾಡಿ ನನ್ನ ಸ್ಪಂದನ ಬೆಳಗುವುದು ನಂದನ. ನಮೋ ನಮಃ. ಗ್ರಾಮದಲ್ಲಾದ ಭೇಟಿ. ಚಿಗುರೊಡೆದದ್ದು ವೈಚಾರಿಕ ಸಾಂಗತ್ಯದ ಕನಸುಗಾರಿಕೆಯಲ್ಲಿ. ಗ್ರಾಮ ಸ್ವರಾಜ್ಯ ಆಶಯದ ಗ್ರಾಮದಲ್ಲಾದ ಭೇಟಿ ಚಿಗುರೊಡೆದದ್ದು ವೈಚಾರಿಕ ಸಾಂಗತ್ಯದ ಕನಸುಗಾರಿಕೆಯಲ್ಲಿ. ಸಾಹಿತ್ಯ ಸಮ್ಮಿಲನದ ಚಿನ್ನದ ಹಬ್ಬದ ಚೆಲುವಿಗೆ ನಮ್ಮ ಜೊತೆಗೂಡುವಿಕೆ ಸಂಭ್ರಮದ ಕಾಣಿಕೆ. ಸಾಹಿತ್ಯ ಸಮ್ಮಿಲನದ ಚಿನ್ನದ ಹಬ್ಬದ ಚೆಲುವಿಗೆ ನಮ್ಮ ಜೊತೆಗೂಡುವಿಕೆ ಸಂಭ್ರಮದ ಕಾಣಿಕೆ. ವಿವಾಹ ಮಂಟಪದಿ ಮಗಳ ಭವಿಷ್ಯದ ಆತಂಕದಲ್ಲಿ ಅಮ್ಮ. ಅದರ ಬಡಿ ಮೂಡಿದ್ದು ನನ್ನ ಮೊಗದಲ್ಲಿ. ವಿವಾಹ ಮಂಟಪದಿ ಮಗಳ ಭವಿಷ್ಯದ ಆತಂಕದಲ್ಲಿ ಅಮ್ಮ. ಅದರ ಬಡಿ ಮೂಡಿದ್ದು ನನ್ನ ಮೊಗದಲ್ಲಿ. ಸಪ್ತಪದಿ ತುಳಿದಂತಿನಿಂದ ಸುಖವೋ ದುಃಖವೋ ಕಳೆದಿವೆ ವರ್ಷಗಳು ಏನೊಂದ ಭಾವಿಸದೆ. ಸುಖವೋ ದುಃಖವೋ ಕಳೆದಿವೆ ವರ್ಷಗಳು ಏನೊಂದ ಭಾವಿಸದೆ. ಕೋಪ ತಾಪ ವಾಕ್ಕಿಡಿ, ಓದು ಬರೆಹ ಜಿಜ್ಞಾಸೆ, ಸಹಮನಸ್ಕರ ಒತ್ತಾಸೆ, ಮಕ್ಕಳ ಮೊಮ್ಮಕ್ಕಳ ಗಿಲಿಗಿಲಿ. ಕೋಪ ತಾಪ ವಾಕ್ಕಿಡಿ, ಓದು ಬರೆಹ ಜಿಜ್ಞಾಸೆ, ಸಹಮನಸ್ಕರ ಒತ್ತಾಸೆ, ಮಕ್ಕಳ ಮೊಮ್ಮಕ್ಕಳ ಗಿಲಿಗಿಲಿ. ಅರಳುತ್ತಲಿದೆ ಸಿರಿಮೊಗದ ದಾಂಪತ್ಯ, ನುಡಿಯುತ್ತಲಿದೆ ಸವಿ ಮಾತೊಂದ. ಅರಳುತ್ತಲಿದೆ ಸಿರಿಮೊಗದ ದಾಂಪತ್ಯ, ನುಡಿಯುತ್ತಲಿದೆ ಸವಿ ಮಾತೊಂದ. ಧನ್ಯವಾದ. ಪದ್ಮಾನಂದ್ ಹಾಗೂ ಆನಂದ್ ದಂಪತಿಗಳು. ಕವನದ ಶೀರ್ಷಿಕೆ ಗಂಡ ಬಣ್ಣ. ಗಂಡ ಬಣ್ಣ. ಏ ಹೆಂಡತಿ, ನೀನ್ಯಾಕೆ ಗೊಣಗುತ್ತಿ? ಅವ ನನ್ನ ಪ್ರೀತಿಸಲ್ಲ, ನನ್ನ ಅಂದ ಚಂದವ ಹೊಗಳಲ್ಲ, ಮಾಡಿದ ಅಡಿಗೆಯ ಹೊಟ್ಟೆ ತುಂಬ ಉಂಡು ಒಂದು ಮೆಚ್ಚುಗೆಯ ನೋಟವೂ ನೀಡಲ್ಲ, ಇತ್ಯಾದಿ ಇತ್ಯಾದಿ. ಹೌದು, ನಿನ್ನ ಗಂಡ ಅವ ಬಲು ಬಂಡ. ನಿಂದ ಹೊಗಳದಿದ್ದರೇನು, ನೀ ಎತ್ತಾಗ ಹೆದರಿ ಓಡಿ ಬರುವನಲ್ಲ. ಎಂದೂ ಮಾಡಲಾಗದ ಮನೆ ಕೆಲಸವನ್ನೆಲ್ಲ ಮಾಡಿ ಅವನ ಎಡವಟ್ಟು ನೋಡಲಾಗದೆ ನೀ ನಕ್ಕಾಗ ಸ್ವಿಚ್ ಆಫ್ ಆದಂತೆ ನಿನ್ನ ಅಲ್ಲೇ ಬಿಟ್ಟು ರಿಮೋಟ್ನಿಂದ ಚಾನಲ್ ಬದಲಾಯಿಸುತ್ತಾ ಕುಳಿತು ಬಿಡುವನಲ್ಲ ನಿನ್ನ ಗಂಡ ವಾ ಬಲು ಬಂಡ. ನೀ ಮುದುಕಿಯಾಗಿ ಕೈಕಾಲು ಸೋತು ಭಾರವಾದಾಗ ಮಕ್ಕಳು ಮರಿ ಎಲ್ಲ ಹೊಸ ಗೂಡು ಕಟ್ಟಿಕೊಂಡು ಹಾರಿ ಹೋದಾಗ ನೀ ಕೆಮ್ಮಿದಾಗ ಜೀರಿಗೆ ಕಷಾಯ ಮಾಡಿ ಕುಡಿ ಎಂದು ದುಂಬಾಲು ಬಿದ್ದು
ಮುಕ್ಕಾಲು ಪಾಲು ತಾನೇ ಕುಡಿದು ನಿನಗೆ ಒಣೋಪಚಾರ ಮಾಡುವವ ನಿನ್ನ ಗಂಡ ಬಣ್ಣ. 4-5 ದಶಕ ಕಳೆದರೂ ನಿನ್ನೆಲ್ಲ ಗೊಣಗಾಟಕ್ಕೆ ಜಾಣಕಿವುಡನಾಗಿ ಯಾವುದಕ್ಕೂ ಸ್ಪಂದಿಸದೆ ನಿನ್ನ ಜೀವನದ ಎಲ್ಲ ಏಳು ಬೀಳುಗಳಿಗೆಲ್ಲ ಗುಮ್ಮನಂತೆ ಸುಮ್ಮನೆ ಜೊತೆಗಿರುವನಲ್ಲ ನಿನ್ನ ಗಂಡ ಅವ ಬಲು ಬಂಡ. ಸದಸ್ಯರುಗಳಿಗೂ ನನ್ನ ನಮನಗಳು. ನನ್ನ ಕವನದ ಶೀರ್ಷಿಕೆ ದಾಂಪತ್ಯಾವಲೋಕನ. ಹೊಸಬಾಳು ಸೊಗಸೆಂದುಕೊಂಡು ನನ್ನವನೆದೆಯ ಹೊನ್ನಾಡ ನಾಳುವ ಹೊಂಗನಸ ಕಂಡು ಹೊಸ್ತೆಲದನು ನಾ ಮೆಟ್ಟಿ ನಿನ್ನ ಮನೆಯೊಳಗಡಿ ಇಟ್ಟು ಒಳಬಂದರು ನಿನ್ನ ಮನದೊಳಗೆ ನುಸುಳಲಾಗದಿದ್ದುದಕ್ಕೆ ನಿರಾಶೆ ಮಡುಗಟ್ಟಿತೋ ಇನಿಯ. ತೆಂಗು ಗರಿಗಳ ನಡುವೆ ಇಣುಕಿದ ತುಂಬು ಚಂದಿರನ ನೋಡೋಣ ಬಾ ಎಂದರೆ ಹೊನಲು ಬೆಳಕಿನ ಕ್ರಿಕೆಟ್ನಲ್ಲಿ ಮುಳುಗುವುದೇ ಮೇಲೆಂದು ನೀನುಳಿಯೇ ನಿರಾಶೆ ಮಡುಗಟ್ಟಿತೋ ಇನಿಯ. ತವರು ಮನೆಗೆ ನಾ ಹೋಗಿ ವಿರಹದ ಬೇಗೆಯಲ್ಲಿ ಬೆಂದು ಕಣ್ಣಿನ ಕೊಳಗಳದು ತಾ ತುಂಬಿ ಬಂದು ನಾ ಫೋನಾಯಿಸಿದರೆ ನಾ ಆರಾಮವಾಗಿರುವೆ ನಿಧಾನದಲ್ಲಿ ನೀ ಬಾ ಎಂದು ನೀನುಳಿಯೇ. ನಿನ್ನೆದೆಯಲ್ಲಿ ಪ್ರೇಮಾಂಕುರದ ಬೀಜವದನ್ನು ನಾ ಬಿತ್ತಲೇ ಅಸಾಧ್ಯವೆಂದೆನಿಸಿ ನಿರಾಶೆ ಮಡುಗಟ್ಟಿತೋ ಇನಿಯ. ಅರಸಿಕತೆಯ ಅಂಗಳದಲ್ಲೇ ಅರಗಿಣಿಗಳೆರಡರಳಿ ಎದೆ ಮಟ್ಟ ಬೆಳೆದು ಹೊನ್ನುಡಿಯ ನುಡಿಯೇ ಮೇರೆ ಇಲ್ಲದ ಹರುಷ ಮನದಲ್ಲಿ ತುಂಬಿರಲು ದಾಂಪತ್ಯ ಸಂತೃಪ್ತ ಎಂದೆನಿಸಿಬಿಟ್ಟಿತಲ್ಲ ಮನಕ್ಕೆ. ಮಡ್ಡುಗಟ್ಟಿದ ನಿರಾಶೆಯ ಮಂಜೆಲ್ಲ ಕರಗಿ ಆವಿಯಾಗಿ ಹೋಯಿತಲ್ಲೋ ಗೆಳೆಯ. ಏನದು ಮಾಯೆ ತಿಳಿ ಹೇಳುವೆಯ ಗೆಳೆಯ? ಹೌದದು ಇನಿಯ ನಿಮ್ ಗೆಳೆತನದ ಪಟ್ಟಕದು ವರ್ಗಾವಣೆ. ಇನಿಯ ನೆನೆ ಹರೆಯದ ಹುಚ್ಚು ಕೋಡಿ ಮರಕದು ಹಲವಾರು ಸಾವಿರಾರು ಹೊಂಗನಸುಗಳ ನಿರೀಕ್ಷೆ. ಆ ನಿರೀಕ್ಷೆ ಹುಸಿಯಾದೊಡೆ ಭಗ್ನಗೊಂಡ ಮನಕಾಯ್ತು ತಾಳಲಾಗದ ನಿರಾಶೆ. ಆಗದು ಮಡುಗಟ್ಟಿ ಮಂಜಿನ ಹರಳಾಗಿ ಒತ್ತಿ ನೋಯಿಸತಲ್ಲ ಮೃದು ಮನದ ಹೃದಯವ. ಎಷ್ಟೇ ಕ್ರಿಕೆಟ್ ನೀ ನೋಡಿದರೂ ನೀನೇನಾಗಲಿಲ್ಲ ತೆಂಡೂಲ್ಕರ್ ಕೊಹ್ಲಿಯ ಸಮ. ಕೂರಲೂ ಇಲ್ಲ ಮನೆಯೊಡತಿಯ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನವಾದ ರಾಜನಾಗಿ. ಕಾಲಚಕ್ರ ಉರುಳೆ ಮನ ಮಾಗಿ ನಿನ್ನೆನ್ನ ಗೆಳೆಯನೆಂ ಪರಿಗಣಿಸಿ ನಿರ್ವಾಜ್ಯ ಸ್ನೇಹವದನ್ನು ನಾ ನೀಡಿ ಪ್ರೇಮ ಚೌಕಟ್ಟಿನಲ್ಲಿ ಅದನ್ನಿಟ್ಟು ಆರಾಧಿಸೆ ಅಭ್ಯಾಸವಾಗಲು ಅದು ನನ್ನ ಕೈಗೂಡಿ. ಮಡುಗಟ್ಟಿ ಮಂಜಿನ ಹರಳಾಗಿ ಕುಳಿತಿದ್ದ ನಿರಾಶೆಗಳೆಲ್ಲ ಬೆಂಡಾಗಿ ಬಾಯಾಗಿ ಕರಗಿ ಆವಿಯಾಗಿ ಹೋದಡೆ ಉಳಿದುಕೊಂಡದ್ದು ನಿರೀಕ್ಷೆಗಳಿಲ್ಲದೆಲೆ ಕೊಡುವುದರಲ್ಲೇ ಸುಖವನ್ನರಸುವುದು. ಆಗಾದುದೇ ಮನ್ವಂತರದ ಅನುಭವ. ಬೆಳ್ಳಿ ಕಿರಣಗಳ ಅಂಚಿನಿಂದಿಣುಕಿದ ಭಾವ. ಸಫಲ ಸಾರ್ಥಕ ದಾಂಪತ್ಯದ ಅನುಭವ. ಅದುವೇ ಪ್ರೇಮ ಅಲ್ಲಲ್ಲ ಪೂರವಾದ ಸ್ನೇಹ ದಾಂಪತ್ಯ. ಧನ್ಯವಾದಗಳು. ಡಾಕ್ಟರ್ ಟಿ.ಎನ್. ನಂದ ಹಾಗೂ ಶ್ರೀವತ್ಸ. ಸಾಂಗತ್ಯ. ಪದವು ನನ್ನದು ಸ್ವರವು ನಿನ್ನದು ಹೊಮ್ಮಲಿ ಪ್ರೇಮರಾಗ. ಸರಸವೋ ವಿರಸವೋ ಹಾಡು ನೀ ಸಂಸಾರ ರಾಗ. ಕಾವ್ಯವು ನನ್ನದು ಭಾವವು ನಿನ್ನದು ಮೂಡಿಸು ನೀ ಮಹಾಕಾವ್ಯ. ಸುಖವೋ ದುಃಖವೋ ಸಾಗಲಿ ಒಂದೇ ಭಾವ. ಆತ್ಮವು ನೀನೆ ದೈವವು ನೀನೆ ಮುದಿಲ ಮಲ್ಲಿಗೆಯ ಬೆಳಕು ನೀನೆ. ಅಕ್ಕರೆಯ ಸಕ್ಕರೆಯ ಪ್ರೇಮದ ಇಂಬಿನ ನೌಕಾ ಸಾಗರದ ಮನದ ನಾವಿಕ ನೀನೆ. ಮತ್ತೇನಿಹುದು ಸಖ ನಿನ್ನ ಹೊರತು ಈ ಜಗದಲ್ಲಿ. ನಲಿದು ಕುಣಿದು ಮಣಿದು ದಣಿದು ಸಾಗೋಣ ನಾವು ಪ್ರೀತಿಯ ಸಾಂಗತ್ಯದ ಹೃದಯದ ಹೊನಲು. ನೀನೇ ಎಲ್ಲ. ಓಡುವ ರೈಲು ವೇಗ ತಗ್ಗಿಸಿದಂತೆಲ್ಲ ನಿನ್ನದೇ ಹುಡುಕಾಟ ಪ್ರತಿ ನಿಲ್ದಾಣದಲ್ಲೂ. ಮುಂಜಿ ಮದುವೆ ನಾಮಕರಣದಲ್ಲೂ ದೂರಿಗೆ ಹೊರಟ ಬಸ್ಸಿನಲ್ಲೂ ಹುಡುಕಾಟ ನಿನಗಾಗಿ ನಿಲ್ಲದೆಲ್ಲೂ. ಕಾರಿರಲಿ ರೈಲಿರಲಿ ಕಿಟಕಿ ಪಕ್ಕದ ಸೀಟು ಮೀಸಲೆನಗೆ. ಕಣ್ಣೆಂಬ ಲೆನ್ಸಲ್ಲಿ ಝೂಮ್ ಮಾಡಿ ಹುಡುಕುತ್ತಿಹೆ. ಮರೆಯಾಗಿ ಕುಳಿತಿರುವೆ ಎಲ್ಲಿ ನೀನು ನೆನಪುಗಳ ಮೆಲುಕಲ್ಲಿ ನಿನ್ನ ಧ್ಯಾನ.
ನೀನಿರೆ ಜೊತೆಯಲ್ಲಿ ಚಂದ ಮೌನ. ನಿನ್ನ ಗಂಧದ ಗಮಲು ನನ್ನೆದೆಯಲ್ಲಿ, ನವಿಲ ನರ್ತನ ಕೇಳು ನಿನ್ನ ಹೆಸರಲ್ಲಿ. ಸುಳಿವ ತಂಗಾಳಿಯಲ್ಲೂ ನೀನೇ ಬೇಕು, ಕೊರೆವ ಹಿಮದಿ ನಡುಗುತ್ತಿರೆ ನೀನಿರೆ ಅದುವೇ ಸಾಕು. ಮಳೆಯಲ್ಲಿ ನಾನೆಂದು ನಿನ್ನ ನೆನೆದೆ, ಮಳೆಯಲ್ಲಿ ನಾನೆಂದು ನಿನ್ನ ನೆನೆದೆ, ರೆಪ್ಪೆ ಮುಚ್ಚಿ ನೆನೆದೊಡನೆ ಕಣ್ಣ ಮುಂದೆ. ನೀನೆಂದರೆ ನನಗೆ ಮಡಿಕೇರಿ ಮಂಜು, ನೀನೆಂದರೆ ಚಿಕ್ಕಮಗಳೂರಿನ ನಿಸರ್ಗ ಸೊಬಗು. ನನ್ನೆಲ್ಲ ಬರಹಕ್ಕೆ ನೀನೆ ಸ್ಫೂರ್ತಿ, ನನ್ನೆಲ್ಲ ಗೆಲುವಿನ ಚಂದಗಾರ್ತಿ. ತಲೆನೋವಿಗೂ ನೀನೆ ಮದ್ದು, ನಾ ಚುರುಕಾಗಲು ಬೇಕು ನಿನ್ನ ಗುದ್ದು. ಈ ಕವನ ಕೇಳು ಓ ನಲ್ಲೆ, ನಿನಗಲ್ಲ ಈ ಕವನ ಕೇಳು, ಫಿಲ್ಟರ್ ಕಾಫಿ ಇಲ್ಲದೆ ಏನಿಹುದು ಬಾಳು. ನಿನಗೂ ಮೊದಲು ಬಂದ ಗುಟುಕು ಕಾಫಿಗೆ ಅರ್ಪಣೆ ಈ ನನ್ನ ಕವನ. ನೋಡದಿರು ಕಾಫಿಯ ಸವತಿಯಂತೆ, ನಿನ್ನ ಮೇಲೂ ಒಂದು ಕವನ ಬರೆಯೋಣವಂತೆ, ನಾ ಉಪ್ಪಿಟ್ಟಾದರೆ ನೀ ಕಾಫಿ ಆಗುವಿಯಂತೆ. ಮುಂಜಾನೆ ನೀನಿರದೆ ಬಾಳೆ ಇಲ್ಲ, ಮುಸ್ಸಂಜೆ ನೀನಿರದೆ ಬದುಕೇ ಇಲ್ಲ. ಓ ಪ್ರೀತಿಯ ಫಿಲ್ಟರ್ ಕಾಫಿಯೇ ನೀನೇ ಎಲ್ಲ. ಸುಗಂಧಮ್ಮ ಹಾಗೂ ಜಯಪದ್ ಹೊನ್ನಾಡಿ. ಶೀರ್ಷಿಕೆ ನನಗೆ ನೀನಾಗಿರುವೆ ಎಲ್ಲವಿಲ್ಲಿ, ನನಗೆ ನೀನಾಗಿರುವೆ ಎಲ್ಲವಿಲ್ಲಿ. ನಿನಗೆ ಬೇಡಿರಬಹುದು, ನಿನಗೆ ಕಾಡಿರಬಹುದು, ನಿನಗೆ ಬೇಡಿರಬಹುದು, ನಿನಗೆ ಕಾಡಿರಬಹುದು. ನಿನಗೆ ಮೀಸಲು ನನ್ನ ಚೆಲುವು ಒಲವು, ನಿನಗೆ ಮೀಸಲು ನನ್ನ ಚೆಲುವು ಒಲವು. ನಿನಗಾಗಿ ಈ ಬದುಕು, ನಿನಗಾಗಿ ಈ ಬಾಳು, ನಿನಗಾಗಿ ಈ ಬದುಕು, ನಿನಗಾಗಿ ಈ ಬಾಳು. ನೀನೆಂದರೆ ನನ್ನ ಪ್ರಾಣ ನಿಲುವು. ಸಪ್ಪೆಯೂಟಕ್ಕೆ ಸತತ ಉಪ್ಪಾಗಿ ನೀ ಬಂದೆ, ಸಪ್ಪೆಯೂಟಕ್ಕೆ ಸತತ ಉಪ್ಪಾಗಿ ನೀ ಬಂದೆ. ಜೀವನದಿ ಒದಗುತ್ತಲಿ ಹಾಗೆ ಕಡಲು, ಒಲವೆಂಬ ಹೊತ್ತಗೆಯ ಬರೆದು ತೋರಿದೆ ನೀನು. ಒಲವೆಂಬ ಹೊತ್ತಗೆಯ ಬರೆದು ತೋರಿದ ನನಗೆ ಜೊತೆಗೆ ಬದುಕುವ ತೆರೆದು ಮಮತೆ ಬಿಡಲು, ಜೊತೆಗೆ ಬದುಕುತ್ತ ತೆರೆದು ಮಮತೆ ಬಿಡಲು. ನನ್ನೊಳಗೆ ನೀನಲ್ಲ ನಿನ್ನೊಲುಮೆ ರುಚಿ ಬೆಲ್ಲ. ಬಾಳ ಮಾಡಿದೆ ದಿನವೂ ಸೊಗದ ಜಾತ್ರೆ, ಬಾಳ ಮಾಡಿದೆ ದಿನವೂ ಸೊಗದ ಜಾತ್ರೆ. ನಿನ್ನೊಡನೆ ನಡೆದಿರುವೆ ಹಲವು ಜನ್ಮಗಳಿಂದ, ನಿನ್ನೊಡನೆ ನಡೆದಿರುವೆ ಹಲವು ಜನ್ಮಗಳಿಂದ. ಸಾಗಲಿದೆ ಮುಂದೆಯೂ ಮಧುರ ಯಾತ್ರೆ, ಸಾಗಲಿದೆ ಮುಂದೆಯೂ ಮಧುರ ಯಾತ್ರೆ. ನೀನು ನಾನೆಂದೆಂಬ ಭೇದವೆಲ್ಲವ ಅಳಿದು ನನಗೆ ನೀನಾಗಿರುವೆ ಎಲ್ಲವಿಲ್ಲಿ, ನನಗೆ ನೀನಾಗಿರುವೆ ಎಲ್ಲವಿಲ್ಲಿ. ಮಳೆ ಬಿಸಿಲು ನಾನಿಲ್ಲಿ, ಮಳೆ ಬಿಸಿಲು ನಾವಿಲ್ಲಿ, ಮಳೆ ಬಿಲ್ಲ ಬದುಕಲ್ಲಿ. ನೀನಿಲ್ಲದೆ ನಾನು ಇಲ್ಲವಿಲ್ಲಿ, ನೀನಿಲ್ಲದೆ ನಾನು ಇಲ್ಲವಿಲ್ಲಿ. ಧನ್ಯವಾದಗಳು. ಕವನದ ಶೀರ್ಷಿಕೆ ನನ್ನ ಮಡದಿ. ಬೇರೆ ಒಂದು ಕವಿತೆ ಬರೆದಿದ್ದೆ, ಮನೆಗೆ ಹೋದ್ಮೇಲೆ ಕೂಡ ಸಿದ್ಧಿ ಆಗಿರ್ಬೇಕು ಅಂತಂದು. ಅವಳು ಆ ಕವಿತೆ ಓದಿದ್ಮೇಲೆ ನಾನು ಈ ಕವಿತೆ ಓದಿದ್ರೆ ಕ್ಷೇಮ ಅಂತಂದು ಓದ್ತಾ ಇದ್ದೀನಿ. ನನ್ನ ಮಡದಿ. ಇಂದ್ರಲೋಕದಿಂದ ಬಂದ ಚೆಲುವೆ ನನ್ನ ಮಡದಿಯು, ಚಂದ್ರಲೋಕ ಅವಳು ನಗಲು ಎನ್ನ ಭಾವ ಜಡದಿಯು. ಇಂದ್ರಲೋಕದಿಂದ ಬಂದ ಚೆಲುವೆ ನನ್ನ ಮಡದಿಯು, ಚಂದ್ರಲೋಕ ಅವಳು ನಗಲು ಎನ್ನ ಭಾವ ಜಡದಿಯು. ಅವಳಿಗೆಲ್ಲಿ ತರಲಿ ಉಪಮೆ ಅಲಂಕಾರ ಹೋಲಿಕೆ, ಅವಳಿಗೆಲ್ಲಿ ತರಲಿ ಉಪಮೆ ಅಲಂಕಾರ ಹೋಲಿಕೆ. ಅವಳಿಗವಳೆ ಸಾಟಿ ಕೋಟಿ ತಾರೆಗಳಲ್ಲಿ ಚಂದ್ರಿಕೆ, ಅವಳಿಗವಳೆ ಸಾಟಿ ಕೋಟಿ ತಾರೆಗಳಲ್ಲಿ ಚಂದ್ರಿಕೆ. ಹೃದಯದರಸಿ ಹೃದಯ ಸಿರಿಗೆ ಸ್ವರ್ಗವೆಂತು ಸರಿಸಮ, ಹೃದಯದರಸಿ ಹೃದಯ ಸಿರಿಗೆ ಸ್ವರ್ಗವೆಂತು ಸರಿಸಮ. ಸ್ವರ್ಗಕ್ಕೊಂದು ಸ್ವರ್ಗವಿವಳು ನನಗೆ ದೈವ ಸರಿಸಮ, ಸ್ವರ್ಗಕ್ಕೊಂದು ಸ್ವರ್ಗವಿವಳು ನನಗೆ ದೈವ ಸರಿಸಮ. ದೃಷ್ಟಿ ಇಟ್ಟು ಸೃಷ್ಟಿ ಕೊಟ್ಟ ಇವಳೆ ನನಗೆ ನವನಿಧಿ, ದೃಷ್ಟಿ ಇಟ್ಟು ಸೃಷ್ಟಿ ಕೊಟ್ಟ ಇವಳೆ ನನಗೆ ನವನಿಧಿ. ಶ್ರೇಷ್ಠವೆಲ್ಲ ಮೀಸಲಿಟ್ಟ ಪ್ರೇಮ ತೊಲುಮೆ ತವನಿಧಿ, ಶ್ರೇಷ್ಠವೆಲ್ಲ ಮೀಸಲಿಟ್ಟ ಪ್ರೇಮ ತೊಲುಮೆ ತವನಿಧಿ.
ಇವಳು ಇರಲು ನನ್ನ ಜೊತೆಗೆ ಕಷ್ಟವೆಲ್ಲ ಸರಿಗಮ. ಇವಳು ಇರಲು ನನ್ನ ಜೊತೆಗೆ ಕಷ್ಟವೆಲ್ಲ ಸರಿಗಮ. ಲೋಕದಲ್ಲಿ ಸ್ಪರ್ಧೆಯುಂಟೆ ಯಾರು ನನಗೆ ಸರಿಸಮ. ಲೋಕದಲ್ಲಿ ಸ್ಪರ್ಧೆಯುಂಟೆ ಯಾರು ನನಗೆ ಸರಿಸಮ. ಮಡದಿ ಪ್ರೀತಿ ಪಡೆಯದವನು ನಿಜಕ್ಕೂ ಇದ್ದೂ ಮಡಿದವ. ಮಡದಿ ಪ್ರೀತಿ ಪಡೆಯದವನು ನಿಜಕ್ಕೂ ಇದ್ದೂ ಮಡಿದವ. ಮಡದಿ ಪ್ರೀತಿ ಪಡೆದ ನಾನು, ಮಡದಿ ಪ್ರೀತಿ ಪಡೆದ ನಾನು ನಿಜಕ್ಕೂ ಅಮೃತ ಕುಡಿದವ, ನಿಜಕ್ಕೂ ಅಮೃತ ಕುಡಿದವ. ನಮಸ್ಕಾರ. ಡಾಕ್ಟರ್ ಡಿ ಕೆ ಉಷಾ, ಸತೀಶ್ ಜೋರೇಗೌಡ. ಕವಿಯ ಶೀರ್ಷಿಕೆ ಅಪ್ಪ. ಕಡು ಬಡತನದ ಬದುಕು ನಿಷ್ಕರುಣೆಯಿಂದ ಉಣಿಸಿದ ನೋವಿನ ನಂಜು ನುಂಗಿಯು ನಲಿವಿನ ಸಮೃದ್ಧ ಬೆಳೆಸ ಬಲಿಯ ತೆಗೆದು ಕಳ್ಳು ಬಳ್ಳಿಗಳಿಗೆ ಕುಂಭಬಲವಾಗಿ ನಿಂತ ಮುಗ್ಧ ಮನಸ್ಸಿನ ಸ್ನಿಗ್ಧ ಭಾವದ ನೀಳ ಕಾಯದವ ನನ್ನಪ್ಪ. ಪುರುಷ ಅಹಂಕಾರವ ಕಳಚಿದ ತಾಯ್ತನದ ಪ್ರತಿರೂಪ ನನ್ನಪ್ಪ. ಒಡ ಹುಟ್ಟಿದವರ ಬೆನ್ನಿಗೆ ಕಟ್ಟಿಕೊಂಡು ತುಂಬು ಹಟ್ಟಿಗೆ ತಾನೇ ಅಪ್ಪನಾಗಿ ಅಕಾಲದಿ ಅನಿರೀಕ್ಷಿತವಾಗಿ ಬಂದೆರಗಿದ ಸಂಕಷ್ಟಗಳ ದುಷ್ಟಕೂಟಕ್ಕೆ ಎದೆಕೊಟ್ಟು ಸುಡು ಬಿಸಿಲಲ್ಲಿ ನಿಂತವರಿಗೆ ಹೊಂಕೆಯ ನೆರಳಾದವನು ನನ್ನಪ್ಪ. ತುಂಡು ಭೂಮಿಗೆ ಒಡೆಯನಾದರೂ ತಾನೇ ನೇಗಿಲು ನೊಗವಾಗಿ ಒಡಲ ಕಸುವೆಲ್ಲವ ಬಸಿದು ಉತ್ತು ಬಿತ್ತು ಬೊಗಸೆ ತುಂಬ ರಾಶಿಯಾದ ಫಸಲು ಕಂಡು ಹನಿಗಣ್ಣಾಗಿ ಹಿರಿ ಹಿಗ್ಗಿದಾತ ನನ್ನಪ್ಪ. ವೇದನೆಯ ತೊರೆದು ಸಹನೆಯ ಕಡಲಾಗಿ ಮಮತೆಯ ಹೊನದ ಹರಿಸಿ ಅಗಾಧ ಕರುಣೆಯ ಆಗರವಾಗಿ ಸಮತೆಯ ಧ್ವಜವ ಮುಗಿಲೆತ್ತರ ಆರಿಸಿ ಬಿಸಿಲು ಬೆಳದಿಂಗಳ ನಡುವೆ ನಂಬಿಕೆಯ ನೆರಳಾಗಿ ಭರವಸೆಯ ದೀವಿಗೆ ಹಚ್ಚಿದವನು ನನ್ನಪ್ಪ. ಬಿಸಿಲು ಬೆಳದಿಂಗಳ ನಡುವೆ ನಂಬಿಕೆಯ ನೆರಳಾಗಿ ಭರವಸೆಯ ದೀವಿಗೆ ಹಚ್ಚಿದವನು ನನ್ನಪ್ಪ. ತಾನು ಅಕ್ಷರ ಕಲಿಯದಿದ್ದರೂ ನಮ್ಮ ಬಾಳಿನ ಅರಿವಿಗೆ ಗುರುವಾಗಿ ಅದಮ್ಯ ಜೀವನೋತ್ಸಾಹದ ಚಿಲುಮೆ ಚಿಮ್ಮಿಸಿ ಎಲ್ಲರೊಳಗೊಂದಾಗಿ ಬಾಳುವೆ ಮಾಡುವ ಸಮಚಿತ್ತದ ಭಾವವ ಕಲಿಸಿದಾತ ನನ್ನಪ್ಪ. ನನ್ನೊಳಗೆ ಗುರುವನ್ನೇ ಸೃಜಿಸಿದ ಮಹಾಗುರು ನನ್ನಪ್ಪ. ನನ್ನೊಳಗೆ ಗುರುವನ್ನೇ ಸೃಜಿಸಿದ ಮಹಾಗುರು ನನ್ನಪ್ಪ. ಎದೆಯಲ್ಲಿ ಮಾಯದ ಗಾಯವ ಮಾಡಿ ಸೇಡಿನಿಂದ ಹೊರ ಎಳೆದವರ ಮೇಲೂ ಹಗೆತನವ ಕಾರದೆ ಮಗುತನವ ತೋರಿ ತರತಮಗಳ ಗೋಡೆ ಕೆಡವಿ ಹಸಿದು ಬಂದವರಿಗೆಲ್ಲ ಅನ್ನವಿಕ್ಕಿ ಸಕಲ ಜೀವರಾಶಿಯನ್ನು ತನ್ನಂತೆ ಕಾಣುವ ಸಮತೆಯ ಹಂಬಲದ ಭೂಮಿ ತೂಕದ ಗುಣದ ಸಂತನಂತವನು ನನ್ನಪ್ಪ. ಸಕಲ ಜೀವರಾಶಿಯನ್ನು ತನ್ನಂತೆ ಕಾಣುವ ಸಮತೆಯ ಹಂಬಲದ ಭೂಮಿ ತೂಕದ ಗುಣದ ಸಂತನಂತವನು ನನ್ನಪ್ಪ. ಭೂಮಿ ತೂಕದ ಗುಣದ ಸಂತನಂತವನು ನನ್ನಪ್ಪ. ಧನ್ಯವಾದಗಳು. ಕವಿತೆಯನ್ನ ಓದ್ತಾ ಇದ್ದೀನಿ. ಕೊಟ್ಟಿಗೆಯ ಮೂಲೆಯಲ್ಲಿ ದಬಾಕಿದ ಕಸದ ಮಲ್ಕರಿಯೊಳಗೆ ತೊಪ್ಪೆಯ ಪರಿಮಳವ ಆಸ್ವಾದಿಸಿ ಜೂಗಡಿಸುತ್ತಿದ್ದ ಹರಕೆಯ ಹೊಂಜವು ಮುಂಜಾವಿನ ನೀರವತೆಯ ಸೀಳಿ ಕೊರಳ ಕೊಂಕಿಸಿ ಕೂಗುವ ಮುನ್ನವೇ ಅವ್ವ ಮೆಲ್ಲನೆದ್ದು ಕೂರುವಳು ಮನದಲ್ಲೇ ಮಾದಪ್ಪನಿಗೆ ನಮಿಸುತ್ತ. ಆಳ ಪಾತಾಳಕ್ಕಿಳಿದ ಕಂಗಳಿಂದ ಉಕ್ಕಿದ ಸುಡುಕಂಬನಿಯ ಪ್ರವಾಹಕ್ಕೆ ತೊಯ್ದು ತಬ್ಬಿಬ್ಬಾಗಿ ನೊಂದ ರಾಗಿ ಹುಬ್ಬಲು ತುಂಬಿದ ಯೂರಿಯಾ ಚೀಲದ ದಿಂಬನ್ನು ಯಾವುದೋ ದೇಶದ ನಕ್ಷೆಯ ನೆನಪಿಸುವ ತುಂಡು ಚಾಪೆ ಹಳತಾದ ಮಾಸಿದ ಸೀರೆ ಪಂಚೆ ಲುಂಗಿಯ ಕೂಡಿಸಿ ಹೊಲೆದ ಕೌದಿಯ ರಗ್ಗನ್ನು ಕಿರುಮನೆಯ ಮೂಲೆಯಲ್ಲಿ ಒಪ್ಪ ಓರಣವಾಗಿರಿಸುವಳು. ದುಡಿದು ದುಡಿದು ದಡಿದು ಅಕಾಲ ವೃದ್ಧಾಪ್ಯಕ್ಕೆ ಮಣಿದು
ಒಡಲ ನೋವ ಮಡಿಲ ದುಃಖವ ಕಾಲದ ಹೊಳೆಯಲ್ಲಿ ತೂರಿ ಬಿಡುವಂತೆ ಕೊನೆ ಇರದ ಕಾಯಕದ ಗಿರಿ ಏರುವಳು. ಒಡೆದು ಬಿರುಕು ಬಿಟ್ಟ ಪಾದ ಊರಿ ಮತ್ತದೇ ಶ್ರದ್ಧೆಯಿಂದ ಮರಳುವಳು. ಚಾಚೂ ತಪ್ಪದೆ ನಿಚ್ಚದ ಬಾಳಾಟಕ್ಕೆ ಕೋಳವಿಲ್ಲದಿದ್ದರೂ ಬಯಲಲ್ಲಿ ಬಂಧಿ ದುಡಿದು ದುಡಿದು ಹಣ್ಣಾಗಿದ್ದಾಳೆ. ಕಳ್ಳು ಬಳ್ಳಿಗಳಿಗೆಲ್ಲ ಕಣ್ಣಾಗಿದ್ದಾಳೆ. ಋತುಮತಿಗೆ ಬಾಣಂತಿಗೆ ಆರೈಕೆ ಮಾಡುವಲ್ಲಿ ಅವಳಿಗವಳೇ ಸಾಟಿ. ಬಂಧು ಬಳಗ ನೆಂಟರಿಷ್ಟರ ಭಾವಣಿಸುವಲ್ಲಿ ಯಾರೂ ನೀಡಲಾರರು ಅವ್ವನಿಗೆ ಪೈಪೋಟಿ. ಪಾತ್ರೆ ತಿಕ್ಕಿ ಮುಸುರೆ ತೊಳೆದು ಪೊರಕೆ ಹಿಡಿದು ಮೂಲೆ ಮುಡುಕಿನ ಕಸವೆಲ್ಲವ ಗುಡಿಸಿ ಹಸನಾಗಿಸುವಳು. ತಾನುಣ್ಣದಿದ್ದರೂ ಹಟ್ಟಿಯ ಮಂದಿಗೆಲ್ಲ ಅಂತಃಕರಣದಿಂದ ಉಣಬಡಿಸಿ ಸಂತೃಪ್ತಿಯಿಂದ ತೇಗಿದವರ ನಗೆಯ ಕಂಡು ಎದೆಯ ಹೊಲದಲ್ಲಿ ಅವರೇ ಹುಚ್ಚೆಳ್ಳು ಸಂಪಿಗೆಯ ಅರಳಿಸಿಕೊಂಡು ನಿಂತ ನಿಲುವಿನಲ್ಲೇ ನವಿಲಾಗುವಳು. ಸಾವಿನ ಸೂತಕದಲ್ಲಿ, ಮದುವೆಯ ಸಂಭ್ರಮದಲ್ಲಿ, ಬೀಗರೂಟದಲ್ಲಿ, ಹಬ್ಬದಲ್ಲಿ, ಜಾತ್ರೆಯಲ್ಲಿ, ಸಂತೆಯಲ್ಲಿ, ಸಕಲೆಂಟು ಲೋಕದ ವಿದ್ಯಮಾನಗಳಲ್ಲಿ ಅವ್ವನದೇ ಪಾರುಪತ್ಯ, ದಾಯಾದಿಗಳಿಗೆ ಅಪಥ್ಯ. ಹೃದಯಕ್ಕೆ ದೊಂದಿಯಿಟ್ಟ ಮಂದಿಯ ನಿಂದಿಸದೆ, ಹೃದಯಕ್ಕೆ ದೊಂದಿಯಿಟ್ಟ ಮಂದಿಯ ನಿಂದಿಸದೆ ಗರ್ಭಗುಡಿಯ ನಂದಾದೀಪವಾಗಿ ಬೆಳಗಿ ಬರಡೆದೆ ಕರುಣೆಯ ಹೊಳೆಯಾಗಿ ಹರಿದು, ಗರ್ಭಗುಡಿಯ ನಂದದೀಪವಾಗಿ ಬೆಳಗಿ ಕರುಣೆಯ ಹೊಳೆಯಾಗಿ ಹರಿದು ಬರಡೆಲೆಗಳಲ್ಲಿ ಬೆರಕೆಯ ಚಿಗುರಿಸಿದವಳು. ಸಮತೆಯ ಪತಾಕೆ ಆರಿಸುತ್ತಾ ಮಾನವತೆಯ ವೃಕ್ಷವಾಗಿ ಬೆಳೆದವಳು. ಕಳಚಿದ ಕೊಂಡಿಗಳ ಬೆಸೆದು ದೂರೀ ಪದಗಳಿಗೆ, ಜೋಗುಳದ ಹಾಡುಗಳಿಗೆ ಜೋಡಿಗೆಯಾದವಳು. ಜೀವ ಜಂತುಗಳಿಗೂ ಹಗುಳಾದವಳು. ನನ್ನವ್ವ ಬೌದ್ಧ ಬಿಕ್ಕು, ಮೌನದಲ್ಲೇ ಬಿಡಿಸಿದ್ದಾಳೆ ಬದುಕಿನ ಸಿಕ್ಕು. ಅಷ್ಟೇ ಅಲ್ಲ, ಅವ್ವನೆಂದರೆ ದುಃಖದ ಭಾರಿ ಹಡಗುಗಳು, ಅವ್ವನೆಂದರೆ ದುಃಖದ ಭಾರೀ ಹಡಗುಗಳು ಅರಸಿ ಬಂದು ನಿಲ್ಲುವ ಸುರಕ್ಷ ಬಂದರು. ನಾನವಳ ಕರುಳಿನ ಕೆಂದಳಿರು. ನೊಂದರು ಬೆಂದರು ನಂಜಾಗದೆ ಮಂಜು ಕಂಗಳಲ್ಲಿ ಪಂಜು ಉರಿಸುತ್ತಿರುವ ಪುಣ್ಯಕೋಟಿ. ಸಂತೆಯಲ್ಲೂ ಒಂಟಿಯಾಗಿ ನಿಂತ ದಿಟದ ನೆಲೆ, ಈ ಕನ್ನಡ ಕಾಯಕದ ಚೆಕ್ಕರುವಿನ ಜೀವಸೆಲೆ. ಧನ್ಯವಾದಗಳು. ಎನ್.ಆರ್. ರೂಪಶ್ರೀ, ರಾಮಚಂದ್ರ ಭಟ್. ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ, ನನ್ನ ಕವನದ ಶೀರ್ಷಿಕೆ ನನ್ನ ನಿನ್ನ ಬದುಕಿನ ಗೀತೆ. ಬಹುಶಃ ನನ್ನ ನಿನ್ನ ಪ್ರೇಮ ಗೀತೆ ಅಂತ ಹಾಕ್ಬಿಡೋಣ ಅಂದ್ಕೊಂಡಿದ್ದೆ, ಆದರೆ ಬದುಕಿನ ಗೀತೆ ರವಿಚಂದ್ರನ್ ನೆನಪಾಗ್ಬಿಡ್ಬೋದು ಅಂತ. ನನ್ನ ನಿನ್ನ ಬದುಕಿನ ಗೀತೆ. ಕೋಪ, ತಾಪ, ನಗು, ಅಳು, ಹುಸಿ ಮುನಿಸು ಎಲ್ಲದರ ನಡುವಿನ ನಮ್ಮಿಬ್ಬರ ಬೆಸುಗೆ ಇದು. ಹಿರಿಯರು ಒಪ್ಪಿದ, ನಾವಿಬ್ಬರು ಒಪ್ಪಿದ ಪ್ರೀತಿಯ ಪಯಣವಿದು. ನಿನ್ನ ನೋವು ನನ್ನದಾಗಿ, ನನ್ನ ನೋವು ನಿನ್ನದಾಗಿ, ಸುಖ ದುಃಖಗಳ ಸಮ್ಮಿಶ್ರಣದಲ್ಲಿ ಸಾಗಿದ ಹೆಜ್ಜೆಯ ಗುರುತಿದು. ನಿನ್ನ ತಾಳ್ಮೆ ನನ್ನ ಸಿಡುಕು, ಕವಿ ಮನಸ್ಸಿಗೆ ತಾಳ ಹಾಕುತ್ತಾ ಬರೆದ ಹೊಸ ಬರಹದ ಸಾಹಿತ್ಯವಿದು. ನೀನು ಬೇಡ ಅಂದಿದ್ದು ನನಗೆ ಬೇಕು, ನಿನಗೆ ಬೇಕಾಗಿದ್ದು ನನಗೆ ಬೇಡ. ಬೇಕು ಬೇಡಗಳ ತೂಗುಯ್ಯಾಲೆಯಲ್ಲಿ ಜೀಗುತ್ತಿರುವ ಜೀವನವಿದು. ಪ್ರೀತಿ ಎಂದರೆ ಜತನ, ಆರೈಕೆ, ಒಂದಿಷ್ಟು ಜವಾಬ್ದಾರಿ. ಪ್ರೀತಿ ಎಂದರೆ ನನ್ನದಲ್ಲದ್ದು ನನ್ನದೆಂದು ತಿಳಿದು ಬೀಗುವ ಎದೆಗಾರಿಕೆ. ಪ್ರೀತಿ ಎಂದರೆ ನಮ್ಮಿಬ್ಬರ ಜೊತೆಗಾರಿಕೆ, ಸಮಯದ ಜೊತೆಗಿನ ಹೊಂದಾಣಿಕೆ, ಸಂಸ್ಕೃತ ಸಾಹಿತ್ಯದ ಪಾಲುದಾರಿಕೆ. ಸಪ್ತಪದಿಯ ನಡಿಗೆಯಲ್ಲಿ, ಜೀವನದ ದಾರಿಯಲ್ಲಿ ನನ್ನ ನಂತರ ನೀನು, ನಿನ್ನ ನಂತರ ನಾನು, ಕೆಲವೊಮ್ಮೆ ಒಟ್ಟೊಟ್ಟಿಗೆ ನಡೆದ ಪ್ರೇಮದ ದಾರಿ ಇದು. ಇಲ್ಲಿ ದೊಡ್ಡ ದೊಡ್ಡ ಅರಮನೆಯ ಕನಸಿಲ್ಲ, ಎಣಿಸಲಾಗದ ದುಡ್ಡಿನ ದೌಲತ್ತಿಲ್ಲ. ಇರುವುದರಲ್ಲಿ ಸುಖ
ಕಂಡ ನಮ್ಮ ಬದುಕಿನ ದಾಂಪತ್ಯದ ಸಾರ್ಥಕತೆ ಇದು. ನಿನ್ನಿಂದ ಕಲಿತ ವಿದ್ಯೆ, ನನ್ನಿಂದ ದೊರೆತ ವಿಶ್ವಾಸ ಎಲ್ಲವೂ ಸೇರಿ ಬಾಳಿನಲ್ಲಿ ದಾರಿ ತೋರಿ ನಡೆದ ನಮ್ಮಿಬ್ಬರ ಜೀವನವಿದು. 17 ವಸಂತಗಳು ಸರಿದವು. 18ರ ಕಾಲಚಕ್ರದಲ್ಲಿ ಸಾಗುತ್ತಿರುವ ನಮ್ಮಿ ಬಾಳ ದೋಣಿಯಲ್ಲಿ ಮಿನುಗುತ್ತಿರುವ ಮಗಳಿದ್ದಾಳೆ. ನಮ್ಮಿಬ್ಬರಿಂದ ಪಾಠ ಕಲಿತ ಸಾವಿರಾರು ಮಕ್ಕಳಿದ್ದಾರೆ. ಆದರೂ ಜೀವನವೆಂದರೆ ಅಂದುಕೊಂಡಿರುವುದು ನಡೆಯದ, ನಡೆದಿರುವುದು ಅಂದುಕೊಂಡಿರದ ಒಗಟಿನ ಜಿಗುಟಲ್ಲವೇ? ಆದರೂ ಜೀವನವೆಂದರೆ ಅಂದುಕೊಂಡಿರುವುದು ನಡೆಯದ, ನಡೆದಿರುವುದು ಅಂದುಕೊಂಡಿರದ ಒಗಟಿನ ಜಿಗುಟಲ್ಲವೇ? ಅವಕಾಶಕ್ಕಾಗಿ ಧನ್ಯವಾದಗಳು. ನಾ ಹಳ್ಳಿಯಮ್ಮ, ನೀ ಪ್ಯಾಟಿ ಹಾಕಿ. ಆಚಾರ ವಿಚಾರ, ಆಹಾರ ವಿಹಾರ, ಊಟ ನೋಟ, ಊರು ಕೇರಿ ಎಲ್ಲವೂ ಬೇರೆ ಬೇರೆ. ಆದರೂ ಹಾಕಿದ ಬ್ರಹ್ಮ ಗಂಟು, ಅದುವೇ ಬ್ರಹ್ಮಗಂಟು. ಶುರುವಾಯಿತು. ಸಪ್ತಪದಿಯ ಹೆಜ್ಜೆ ಹೆಜ್ಜೆಯಲ್ಲಿ ಅವಳ ಜೊತೆ ನನ್ನ ಗುರುತು. ಕಷ್ಟ ಸುಖ ನೋವು ನಲಿವು ಎಲ್ಲದರಲ್ಲೂ ಸಮಸಮನಾದ ಸಮಾನತೆ ನಮ್ಮಿಬ್ಬರು. ಮಿತ ಅಮಿತಗಳ ನಡುವಿನ ಸಂಭಾಷಣೆಯಲ್ಲಿ ಮೌನವೇ ಮಾತಾಗಿ, ಮಾತೇ ಮೌನವಾಗಿ ನಗುತ್ತಿದೆ ನಮ್ಮ ಬಾಳಿನಲ್ಲಿ. ಮನಸ್ಸು ಮನಸ್ಸಿನ ತಾಕಲಾಟದಲ್ಲಿ ಕಾಲ ಸರಿಯುತ್ತಲಿದೆ. ಬುದ್ಧಿ ಭಾವಗಳ ಬೆಸುಗೆಯಲ್ಲಿ ಜೊತೆಯಲ್ಲಿದೆ ದಾಂಪತ್ಯ ಗೀತದ ದನಿಯಾಗಿ ಪುಟ್ಟ ಮಗಳು ಅಂಗಳದಲ್ಲಿ ಆಟವಾಡುತ್ತಿದ್ದಾಳೆ. ಆಡುತ್ತಾ ಎದೆಯ ಮಟ್ಟಕ್ಕೆ ಬೆಳೆದು ನಿಂತಿದ್ದಾಳೆ. ಇದುವೇ ನಮ್ಮ ದಾಂಪತ್ಯ ಗೀತೆ. ಕವನದ ಶೀರ್ಷಿಕೆಯೇ ದಾಂಪತ್ಯ ಗೀತೆ. ದಂಪತಿಗಳು ಅಂದರೆ ಗಂಡ ಹೆಂಡತಿ ಇಷ್ಟೇ ಅಲ್ಲ, ಇದರ ಹಿಂದೆ ಇನ್ನೂ ಬೇಕಾದಷ್ಟು ಸಂಬಂಧಗಳಿವೆ. ಇದ್ರ ಜೊತೆಗೆ ಇನ್ನೊಂದು 2 ಸೇರಿಸ್ಕೊಳ್ತೀನಿ. ಬಿಡಿಸಿದ ಚಿತ್ರಕಾರ ಸುಂದರ ಚಿತ್ರ, ಆ ಚಿತ್ರಕ್ಕೆ ಚೌಕಟ್ಟು ಹಾಕಿಸದಿದ್ದರೆ ಹೇಗೆ? 10ರೊಂದಿಗೆ ಇನ್ನೊಂದು 11, ಬೆಳೆದು ದೊಡ್ಡವರಾಗುತ್ತಿದ್ದಾಗ ಹಿಡಿದು ಕೂಡಿಸಿ ಕಟ್ಟಿ ಹಾಕದಿದ್ದರೆ ಹೇಗೆ? ಚೌಕಟ್ಟು ಬಿದ್ದ ತಕ್ಷಣ ಚಿತ್ರ ಅತಿ ಸುಂದರ. ಬೆಸುಗೆ ಕೇವಲ ಗಂಡು ಹೆಣ್ಣಿನದಲ್ಲ, ನೆಂಟರು, ಇಷ್ಟರು, ಸಂಬಂಧಿಗಳು. ಮದುವೆ ಊಟ ಮುಗಿಸಿ ಮನೆ ಸೇರುವ ಹೊತ್ತಿಗೆ ಅದೆಷ್ಟೋ ಮನಸ್ಸುಗಳು, ಸಂಬಂಧಿಗಳು. ಇವ ನಮ್ಮವ, ಇವಳು ನಮ್ಮವಳು, ಇವರು ನಮ್ಮವರು. ಧನ್ಯವಾದಗಳು. ಅವರು ಬಹಳ ಸೊಗಸಾಗಿ ಎರಡೆರಡೇ ಹೇಳಿದ್ರು. ನನಗೆ ಒಂದೆರಡು ಮಾತನ್ನು ಹಂಚ್ಕೋಬೇಕು ಅಂತ ಅನ್ನಿಸ್ತು. ನಿಜವಾಗ್ಲೂ ನಾನು ಫೋನ್ ಮಾಡಿದ ತಕ್ಷಣ ಬಹಳ ಖುಷಿಪಟ್ಟು ದಂಪತಿಗಳು ಜೊತೆಯಾಗಿ ಬಂದ್ರಿ, ನಮ್ಮನ್ನು ಬಹಳ ಸಂತೋಷಪಡಿಸಿದ್ರಿ. ಕನ್ನಡ ಸಾಹಿತ್ಯ ಪರಿಷತ್ತಿನ ಗರಿಮೆಯನ್ನು, ಹಿರಿಮೆಯನ್ನು ಮತ್ತಷ್ಟು ಮಗದಷ್ಟು ನೀವು ಮೇಲೆ ಕೇಳಿಸಿದ್ದೀರಾ. ಯಾಕೆಂದರೆ ಇದೊಂದು ರೀತಿಯಾದಂಥ ವಿಶಿಷ್ಟವಾದ ವಿನೂತನವಾದ ಒಂದು ಕಾರ್ಯಕ್ರಮ. ಈಗ ಒಂದು ಮಾಡಿರ್ಬೋದು, ನಾನು ಇಲ್ಲ ಅಂತ ಕೇಳೋದಿಲ್ಲ, ಪ್ರದರ್ಶನ ಮಾಡಿರ್ತಾರೆ. ಆದರೆ ನಮ್ಮ ಒಂದು ಇದು ಸಮಯದಲ್ಲಿ ನಾನು ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿಯಾಗಿ ನಾನು ಮಾಡ್ತಾ ಇರುವಂಥ ಪ್ರಪ್ರಥಮವಾದ ಒಂದು ಪ್ರಯತ್ನ ಇದು. ಇದಕ್ಕೆ ನೀವೆಲ್ಲರೂ ಸ್ಪಂದಿಸಿದ್ದೀರಿ. ಈ ಎಲ್ಲ ದಂಪತಿಗಳಿಗೆ ನಾನು ಹೃತ್ಪೂರ್ವಕವಾದ ಹೃನ್ಮನದ ನಮನಗಳನ್ನು ನಾನು ಸಲ್ಲಿಸ್ತೇನೆ. ನನ್ನ ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ ಅಂತ ನಾನಂತೂ ಭಾವಿಸ್ತೇನೆ. ಬಹಳ ಖುಷಿಯಾಯಿತು ಸರ್. ಇಲ್ಲಿ ಎಲ್ಲರೂ ಬಂದಿದ್ದ ಹಿರಿಯ ವಯಸ್ಸಿನವರಿಂದ ಹಿಡಿದು ನಮ್ಮ ಚಿಕ್ಕ ವಯಸ್ಸಿನವರು ಕೂಡ ಇಲ್ಲಿ ಹೊಂದಿದ್ದೀರಾ. ಬಹಳ ಸಂತೋಷ ಆಯಿತು. ಮಹೇಶ್ವರು ಹೊಸದನ್ನು ಕೂಡಿ ಮಾನವನ್ನ ನಿಜವಾಗ್ಲೂ ಇವತ್ತು ಸಾಬೀತುಪಡಿಸಿದ್ದೀರಾ. ನೀವೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.